नमस्ते विद्यार्थी कड़ी मेसोपोटामिया नागरिकते बे अभ्यास मातीवि अदर मेसोपोटामिया नागरिकते लक्षण राजकीय जीवन हेगी अब नोड़ी हम्मुरबी यहाँ प्रसिद्ध दरियागी तनदे ऐनरी कानून संहितेन रचने बे अभ्यास मातीवि इवती अवधि मेसोपोटामिया नागरिकते लक्षण मुंदर भाग अदर मेसोपोटामिया सामाजिक जीवन हेगी मेसोपोटामिया समाज कूड़ा नाकु वर्ग दिंदी अथवा नाकु वर्ग विभजन आगे ये इजिप्त समाज कूड़ा ऐनप वर्ग्र वर्ग विंगड़ने अदे रीत मेसोपोटामिया समाज कूड़ा नाकु वर्ग विभजन आगे नोड्रे आकु वर्ग मोदी राजकुटुंब पुरोहित श्रीमंत गुलामी इजिप्त समाज यी वर्ग दिंद्र विंगड़ने अदे रीत मेसोपोटामिया समाज कूड़ा नाकु वर्ग विंगड़ने नोड्री राजकुटुंबल सरदार अनुवंशवा राजपरिवार राज अथवा सरदार अनुवंशवा अधिकार हिड़ितल इटक आलोकन राजकालव आड़ सैन्य मुख्यस्थन तधिकार चलावे मे ना गमनबू समाज में उन्नत स्थानमान यारी राजपरिवार ना गमन तदन समाज स्थानमान मेसोपोटामिया समाज एरने वर्ग पुरोहित ऐनप समाज में एरने स्थान इतना पुरोहित लिपिकार आड़ राजन नर ऐनप स्थानमान आड़ उन्नत स्थानवान राजपरिवार इवे समाज में कूड़ा ऐनप राजन नर स्थानमान पुरोहित वर्ग के कल या धार्मिक विधि विधान राजन आड़ संबंध सलह सूचने परणाम राजन नर स्थानवान पुरोहित वर्ग दी गमन इन मेसोपोटामिया समाज स्थानीय यारप श्रीमंत अंद्रे रैतर जमीनदार कुशलकर्मी व्यापारी हीगे ऐनप इवर समाज स्थानवानु इवर विशेष अंश अंत ना तक श्रीमंत वर्ग दीप बहुपत्नीत्व पद्धति अनुकरण अथवा आचरण ना गमन इन इजिप्त समाज के अत्यंत के वर्ग गुलाम यी कष्ट जीवन नडस्तो अदे रीत मेसोपोटामिया समाज नाकने वर्ग समाज गुलामर इवर समाज अत्यंत के वर्ग दूनप अत्यंत श्रमजीवी इजिप्त नागरिकते यी गुलाम ऐनप अत्यंत कष्ट जीवन नडस्तो विशेष अंश अंत ना तक इजिप्त नागरिकते गुलामे ये रीतिया आस्तिय बे ये अंशवान मेसोपोटामिया नागरिकतेप गुलाम समाज में अत्यंत शोचनीय जीवन नडस्तु आस्तिया हकन इवे ये रीतिया हकुदारिके अथवा पादारिके ना गमन इना महिळेयर स्थानमान हेगी मेसोपोटामिया समाज ना तक इजिप्त नागरिकते ये महिळेयरिगे उन्नतवाद स्थानमान इजिप्त अदे रीत मेसोपोटामिया कूड़ा मेसोपोटामिया कूड़ा स्त्रीयरिगे उन्नतवाद स्थानमान याकपंद्र आस्तियल्लि याव रीतिगे इजिप्तियन्नर स्त्रीयरिगे इजिप्तियन्नर नीडुत्तिद्रो अदे रीतिगे मेसोपोटामियन्नर कूड़ा स्त्रीयरिगे पित्रार्जित आस्तियल्लि समपाल अन्नुवंतह तत्वदल्लि नंबिके होंदिद्रु याके इजिप्तियन्नरु स्त्रीयरिगे आस्तियन्न नीडुत्तिद्रप्प अंद्र ಅವರು ತಮ್ಮ ಸಹೋದರಿಯರೊಂದಿಗೆ ಅಥವಾ ಏನಪ್ಪ ಅಂದ್ರೆ ಮಕ್ಕಳೊಂದಿಗೆ ವಿವಾಹ ಆಗ್ತಿದ್ರು ಮತ್ತು ರಕ್ತದ ಪವಿತ್ರತೆಯನ್ನ ಕಾಯ್ಕೊಳ್ಳುವುದಕ್ಕೆ ಮತ್ತು ಅಧಿಕಾರ ಮತ್ತು ಆಸ್ತಿ ಮತ್ತೊಬ್ಬರ ಕೈಗೆ ಹೋಗಬಾರದು ಅನ್ನುವಂತ ಉದ್ದೇಶದಿಂದ ಈಜಿಪ್ತಿಯನ್ನರು ಸ್ತ್ರೀಯರಿಗೆ ಆಸ್ತಿಯಲ್ಲಿ ಹಕ್ಕನ್ನ ನೀಡಿದ್ರು ಆದ್ರೆ ಈ ಯಾವ ಒಂದು ಉದ್ದೇಶ ಇಲ್ಲದನೇ ಏನಪ್ಪ ಅಂದ್ರೆ ಮೆಸೊಪೊಟಾಮಿಯನ್ನರು ಯಾರಿಗ್ರಿ ಮಹಿಳೆಯರಿಗೆ ಧಾರ್ಮಿಕ ಸಾಮಾಜಿಕ ಆರ್ಥಿಕ ಕ್ಷೇತ್ರದಲ್ಲಿ ಸಂಪೂರ್ಣ ಪುರುಷನಿಗೆ ಸರಿ ಸಮಾನವಾದಂತ ಸ್ಥಾನಮಾನವನ್ನ ನೀಡುವುದರ ಜೊತೆಗೆ ಏನಪ್ಪ ಅಂದ್ರೆ ಪಿತ್ರಾರ್ಜಿತ ಆಸ್ತಿಯನ್ನು ಕೂಡ ಸಮಪಾಲನ ನೀಡುವಂತ ಒಂದು ಯೋಜನೆಯನ್ನು ಹೊಂದಿದ್ರು ಅನ್ನೋದನ್ನ ನಾವು ಇಲ್ಲಿ ಗಮನಿಸಬಹುದು ಇನ್ನ
ಮೆಸೊಪೊಟೋಮಿಯನ್ನರ ಧಾರ್ಮಿಕ ಜೀವನ ಹೆಂಗಿತ್ತು ಅಂತ ನಾವು ತಿಳ್ಕೊಂಡಾಗ ನೋಡ್ರಿ, ಮೆಸೊಪೊಟೋಮಿಯನ್ನರು ಕೂಡ ಬಹುದೇವರ ಆರಾಧಕರಾಗಿದ್ರು. ಯಾವ ರೀತಿಗೆ ಈಜಿಪ್ಟಿಯನ್ನರು ಕೂಡ ಬಹುದೇವರ ಆರಾಧಕರಾಗಿದ್ರು, ಅದೇ ರೀತಿಯಾಗಿ ಮೆಸೊಪೊಟೋಮಿಯನ್ನರು ಕೂಡ ಬಹುದೇವರ ಆರಾಧಕರಾಗಿದ್ರು. ಬಲಿ ನೀಡುವ ಪದ್ಧತಿ ಅನುಕರಣೆಯನ್ನ ಮಾಡ್ತಿದ್ರು ಅಥವಾ ಆಚರಣೆಯಲ್ಲಿತ್ತು. ಆದ್ರೆ ಈಜಿಪ್ಟಿಯನ್ನರ ಬಲಿ ನೀಡುವಂತ ಪದ್ಧತಿಯನ್ನ ರೂಢಿಗೆ ತರಲಿಲ್ಲ ಅಥವಾ ಬಳಕೆಗೆ ತರಲಿಲ್ಲ. ಆದ್ರೆ ಮೆಸೊಪೊಟೋಮಿಯನ್ನರು ತಾವು ಪೂಜೆ ಮಾಡುವಂತ ದೇವರುಗಳಿಗೆ ಏನಪ್ಪ ಅಂದ್ರೆ ಪ್ರಾಣಿಗಳನ್ನು ಬಲಿ ನೀಡುವಂತ ಪದ್ಧತಿಯನ್ನ ಜಾರಿಗೆ ತಂದ್ರು. ಯಾವ ರೀತಿಯಾಗಿ ಈಜಿಪ್ಟಿಯನ್ನರಿಗೆ ಪುನರ್ಜನ್ಮದಲ್ಲಿ ನಂಬಿಕೆ ಇತ್ತೋ ಅದಕ್ಕೋಸ್ಕರ ಪಿರಮಿಡ್ಗಳನ್ನ ಮಮ್ಮಿಗಳನ್ನ ರಚನೆ ಮಾಡಿದ್ರು, ಅದೇ ರೀತಿಯಾಗಿ ಮೆಸೊಪೊಟೋಮಿಯನ್ನರು ಕೂಡ ಪುನರ್ಜನ್ಮದಲ್ಲಿ ನಂಬಿಕೆಯನ್ನ ಹೊಂದಿದ್ರು. ಅದ್ರ ಜೊತೆಗೆ ಏನಪ್ಪ ಅಂದ್ರ ಪ್ರತಿಯೊಂದು ಹಳ್ಳಿ ಮತ್ತು ನಗರಗಳಿಗೆ ತಾವು ಪೂಜಿಸುವಂತ ದೇವರುಗಳಿಗೆ ಏನಪ್ಪ ಅಂದ್ರ ಸ್ಥಾನಿಕ ದೇವತೆಗಳನ್ನ ಸ್ಥಾಪಿಸಿದ್ರು. ಈಗ ಹಂಗ ಪ್ರತಿಯೊಂದು ಹಳ್ಳಿಗಳಲ್ಲಿ ಗ್ರಾಮಗಳಲ್ಲಿ ಏನಪ್ಪ ಅಂದ್ರ ಗ್ರಾಮ ದೇವತೆಗಳು ಗ್ರಾಮ ದೇವರುಗಳು ಅಂತ ಕರಿತೀವಿ, ಹಂಗ ಮೆಸೊಪೊಟೋಮಿಯನ್ನರು ಕೂಡ ಮೆಸೊಪೊಟೋಮಿಯದ ಪ್ರತಿಯೊಂದು ಹಳ್ಳಿಗಳಲ್ಲಿ ಮತ್ತು ನಗರಗಳಲ್ಲಿ ಏನ್ರಿ ಸ್ಥಾನಿಕ ದೇವತೆಗಳನ್ನ ಸ್ಥಾಪನೆ ಮಾಡಿದ್ರು. ಮತ್ತು ತಾವು ಸ್ಥಾಪಿಸಿರುವಂತ ಸ್ಥಾನಿಕ ದೇವತೆಗಳ ಏನಪ್ಪ ಅಂದ್ರ ದೇವರುಗಳಿಗೆ ಎತ್ತರದ ಶಿಖರಗಳುಳ್ಳ ದೇವಾಲಯಗಳನ್ನ ನಿರ್ಮಾಣ ಮಾಡಿದ್ರು. ಅವುಗಳನ್ನ ಏನಂತ ಕರೆದ್ರಪ್ಪ ಅಂದ್ರ ಜಿಗ್ಗುರಾತ್ ಅಂತ ಹೇಳಿ ಕರೆದ್ರು. ಇದು ಎರಡ್ ಮಾರ್ಕ್ಸ್ ಬರುವಂತ ಫಿಕ್ಸ್ ಕ್ವಶನ್. ಜಿಗ್ಗುರಾತ್ ಎಂದರೆ ಮೆಸೊಪೊಟೋಮಿಯನ್ನರು ಹಳ್ಳಿ ಮತ್ತು ಏನಪ್ಪ ಅಂದ್ರ ನಗರಗಳಿಗೆ ಸ್ಥಾನಿಕ ದೇವತೆಗಳನ್ನ ಸ್ಥಾಪನೆ ಮಾಡಿದ್ರು. ತಾವು ಪೂಜೆ ಸುತ್ತಿರುವ ಸ್ಥಾನಿಕ ದೇವತೆಗಳಿಗೆ ಎತ್ತರವಾದಂತ ಶಿಖರಗಳುಳ್ಳ ದೇವಾಲಯಗಳನ್ನ ನಿರ್ಮಾಣ ಮಾಡಿದರು. ಇದನ್ನ ಏನಂತ ಕರೀತಾರೆ ಜಿಗ್ಗುರಾತ್ ಅಂತ ಹೇಳಿ ಕರೋದ್ರು. ಇದು ಎರಡ್ ಮಾರ್ಕ್ಸ್ ಬರುವಂತ ಫಿಕ್ಸ್ ಕ್ವಶನ್. ಯಾವ ರೀತಿಯಾಗಿ ಈಜಿಪ್ತಿಯನ್ನರು ತಾವು ಪೂಜಿಸುವಂತ ದೇವರುಗಳಿಗೆ ಏನಪ್ಪ ಅಂದ್ರ ದೇವಾಲಯಗಳನ್ನ ನಿರ್ಮಾಣ ಮಾಡಿದ್ರು, ಅದೇ ರೀತಿಯಾಗಿ ಮೆಸೊಪೊಟೋಮಿಯನ್ನರು ಕೂಡ ಎತ್ತರವಾದಂತ ಶಿಖರಗಳನ್ನ ಹೊಂದಿರುವಂತ ದೇವಾಲಯಗಳನ್ನ ನಿರ್ಮಾಣ ಮಾಡಿದ್ರು. ಆ ಎತ್ತರವಾದಂತ ಶಿಖರಗಳುಳ್ಳಂತ ದೇವಾಲಯಗಳನ್ನ ಮೆಸೊಪೊಟೋಮಿಯನ್ನರು ಏನಂತ ಕರೆದ್ರಿ ದೇವಾಲಯಗಳನ್ನ ಜಿಗ್ಗುರಾತ್ಗಳು ಅಂತ ಹೇಳಿ ಕರೆದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಅದರ ಜೊತೆಗೆ ಈ ದೇವಾಲಯಗಳೇ ಶಿಕ್ಷಣದ ಕೇಂದ್ರಗಳಾಗಿದ್ವು ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಹೀಗೆ ಈಜಿಪ್ತಿಯನ್ನರು ತಾವು ಪೂಜಿಸುತ್ತ ದೇವರುಗಳಿಗೆ ಯಾವ ರೀತಿಗೆ ಸ್ಥಾನಗಳನ್ನ ಶ್ರೇಣಿಗಳನ್ನ ನಿರ್ಮಾಣ ಮಾಡಿದ್ರು, ಅದೇ ರೀತಿಗೆ ಮೆಸೊಪೊಟೋಮಿಯನ್ನರು ಪೂಜಿಸುತ್ತಿರುವಂತಹ ಪ್ರಮುಖ ದೇವರುಗಳನ್ನ ನಾವು ತೆಗೆದುಕೊಂಡಾಗ ಮಾರ್ದುಕ್, ಇಸ್ತವ್, ಶಮಾಸ್, ಉರುಕ್, ಉರ್, ನನ್ನ ಮುಂತಾದ ದೇವರು ಮತ್ತು ದೇವತೆಗಳನ್ನ, ಹೆಣ್ಣು ದೇವರು ಮತ್ತು ಗಂಡು ದೇವರುಗಳನ್ನ ಪೂಜೆ ಮಾಡ್ತಿದ್ರು. ನೋಡ್ರಿ, ಮಾರ್ದುಕ್ ಅಂದ್ರೇನು, ಇಸ್ತವ್ ಅಂದ್ರೆ ಆ ದೇವರು, ಶಮಾಸ್ ಅಂದ್ರೆ ಆ ದೇವರು, ಉರುಕ್ ಅಂದ್ರೆ ಯಾವ ದೇವರು ಅನ್ನೋದನ್ನ ನಾವು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಡಿಸ್ಕಷನ್ ಮಾಡೋಣ. ಧನ್ಯವಾದಗಳು.